ಸಾರಿ, ನನ್ನ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತಗೊಳಕ್ ಬಂದ್ ನಿಮ್ಗೆ ಅಂತ ಪರಿಸ್ಥಿತಿ ಬರಬಾರ್ದಿತ್ತು. ಕೆಲವೊಂದ್ಸಲ ಏನು ಮಾಡೋದಿಕ್ಕಾಗಲ್ಲ. ಎನಿವೆ ಸಾರಿ. ಅಯ್ಯೋ, ನೀವ್ಯಾಗ ಸಾರಿ ಕೇಳ್ತೀರ ಡಾಕ್ಟರ್? ಬಿಡಿ, ಎಲ್ರೂ ಅವ್ರವ್ರ ಕಷ್ಟಕ್ಕಷ್ಟೇ ಫೀಲ್ ಆಗೋದು ಡಾಕ್ಟರ್. ಒಟ್ನಲ್ಲಿ ಎಲ್ರೂ ಸ್ವಾರ್ಥಿಗಳೇ. ಯು ಆರ್ ರೈಟ್. ಏನಿದ್ರೂ ಅವನು ತನ್ನೋರ್ಗಷ್ಟೇ ಕೇರ್ ಮಾಡೋದು. ದೇವಯಾನಿ ಅವರೇ, ಇವರು ನಾನು ನೀವು ಗಣ್ಣಾಗಿ ಪಡೆಯೋದಿಕ್ಕೆ ತುಂಬ ಅದೃಷ್ಟ ಮಾಡಿದ್ರಿ ಬಿಡಿ. ಎಷ್ಟೋ ಹೆಣ್ಮಕ್ಳು ಹಾಸ್ಪಿಟಲ್ ಇದ್ದಾಗ ತನ್ನ ಗಂಡ ಒಂದ್ಸಲ ಬಂದು ನೋಡ್ಲಿ ಅಂತ ಆಸೆ ಪಡ್ತಾರೆ. ಅಂಥದ್ರಲ್ಲಿ ಇವರು ನಿಮ್ಮ ಬಗ್ಗೆ ಇಷ್ಟೊಂದು ಕೇರ್ ತಗೊಂಡು ಒದ್ದಾಡಿ ಕೇರ್ ಮಾಡಿದ್ರು. ಶ್ರೀವತ್ಸ ಅವರೇ, ಯು ಆರ್ ರಿಯಲಿ ಗ್ರೇಟ್. ನಿಮ್ಮ ಒದ್ದಾಟ ನೋಡೋದಿಕ್ಕಾಗದೆ ದೇವ್ರು ಇವ್ರನ್ನ ಉಳಿಸ್ಕೊಟ್ಟ ಅಂತ ಕಾಣಿಸುತ್ತೆ. ಇವರು ನನಗೋಸ್ಕರ ಅಷ್ಟೊಂದು ದೊಡ್ಡ ರಿಸ್ಕ್ ತಗೊಂಡಿದ್ದಾರೆ ಡಾಕ್ಟರ್. ಅಂದಮೇಲೆ ಇವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದೇ ಆಗುತ್ತಲ್ವಾ? ಆದರೂ ನೀವು ಒದ್ದಾಡಿದ್ ಕೇಳಿ ನನಗೆ ಕಣ್ಣೀರು ಬಂತು ಶ್ರೀವತ್ಸ ಅವರೇ. ಅಲ್ಲೇ ಇದ್ದವರು ಸಡನ್ ಆಗಿ ಕಾಣಲಿಲ್ಲ ಅಂದರೆ ಟೆನ್ಷನ್ ಮಾಡ್ಕೊಳ್ದೆ ಹೇಗಿರೋದು ಡಾಕ್ಟರ್? ಈಗೆಲ್ಲ ಒಳ್ಳೇದಾಗಿದೆಯಲ್ಲ ಡಾಕ್ಟರ್, ಆ ವಿಷಯ ಬಿಡಿ ಡಾಕ್ಟರ್. ಶ್ರೀ ಮೊದಲಿನಾಗ ಆಗ್ತಾನಾ? ಆ ರೀತಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ. ನೋಡಿ, ಇಂಥ ಕೇಸ್ಗಳು ಬರೋದು ತುಂಬಾ ರೇರು. ಕೆಲವರಿಗೆ ಕೆಲವೇ ದಿನಗಳಲ್ಲಿ ಹಳೆಯದೆಲ್ಲ ನೆನಪಾಗತ್ತೆ, ಮತ್ತೆ ಕೆಲವರಿಗೆ ವರ್ಷಗಳೇ ಬೇಕಾಗತ್ತೆ. ಇವ್ರ ವಿಷಯದಲ್ಲೂ ಅಷ್ಟೇ, ಎಲ್ಲ ಇವ್ರ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಮುಂದೆ ಏನ್ ಮಾಡೋಣ ಡಾಕ್ಟರ್? ಡೋಂಟ್ ವರಿ, ಇವರು ಮೊದಲಿನ ತರ ಆಗ್ತಾರೆ, ಅದಕ್ಕೆ ನಾನ್ ಗ್ಯಾರಂಟಿ. ನೀವು ಧೈರ್ಯವಾಗಿರಿ. ಈ ವಿಷಯದಲ್ಲಿ ನಾನೇನ್ ಮಾಡ್ಬೇಕು ಅಂತ ಹೇಳಿ ಡಾಕ್ಟರ್. ನಾನೇನ್ ಮಾಡೋದಕ್ಕೂ ರೆಡಿ ಇದ್ದೀನಿ. ಹೆಂಡತಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಒದ್ದಾಡೋ ಗಂಡ, ಗಂಡನ್ನ ಬೇಗ ಹುಷಾರ್ ಮಾಡ್ಬೇಕು ಅನ್ನೋ ಹೆಂಡತಿ. ಇಂಥ ಗಂಡ ಹೆಂಡತಿನ ನಾನೆಲ್ಲೂ ನೋಡೇ ಇಲ್ಲ, ಸದ್ಯಕ್ಕೆ ನೋಡೋದಿಕ್ಕೂ ಸಾಧ್ಯ ಇಲ್ಲ ಅನ್ಸುತ್ತೆ. ನೋಡಿ, ನೀವು ಇವ್ರ ಬಗ್ಗೆ ಎಷ್ಟು ಕೇರ್ ಮಾಡಿದಿರೋ, ಇವರು ನಿಮ್ಮ ಬಗ್ಗೆ ಅಷ್ಟೇ ಜವಾಬ್ದಾರಿ ತಗೋತಿದ್ದಾರೆ. ಇದರಿಂದನೇ ನೀವು ಬೇಗ ಹುಷಾರಾಗ್ತೀರೋ ಅನ್ನೋ ನಂಬಿಕೆ ನನಗಿದೆ. ಯಾಕಂದ್ರೆ ಇಂಥ ಕೇಸ್ಗಳಲ್ಲಿ ಮೆಡಿಸಿನ್ಸ್ಗಿಂತ ಮುಖ್ಯವಾಗಿ ಬೇಕಾಗಿರೋದು ಪ್ರೀತಿ. ಇಷ್ಟು ಪ್ರಯತ್ನ ಮಾಡಿದ್ರು ಅವ್ರಿಗೆ ಹಳೇದೆಲ್ಲ ನೆನಪಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ, ಏನ್ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಇವತ್ತೇ ಕೌನ್ಸಿಲಿಂಗ್ ಶುರು ಮಾಡ್ತೀನಿ. ಮೊದಲನೇ ರೌಂಡ್ ಕೌನ್ಸಿಲಿಂಗ್ ಮುಗಿದ್ಮೇಲೆ ಏನ್ ಮಾಡೋದು ಅಂತ ತೀರ್ಮಾನ ಮಾಡೋಣ. ಓಕೆ ಡಾಕ್ಟರ್, ಒಟ್ನಲ್ಲಿ ನನಗೆ ಹಳೇದೆಲ್ಲ ನೆನಪಾದ್ರೆ ಸಾಕು. ಆಗತ್ತೆ, ಮೊದಲು ಇದಕ್ಕೊಂದು ಸೈನ್ ಮಾಡಿ. ಏನಿದು ಡಾಕ್ಟರ್, ನಾವ್ಯಾಕೆ ಸೈನ್ ಮಾಡಬೇಕು? ಟ್ರೀಟ್ಮೆಂಟ್ ಮಾಡೋದಕ್ಕೆ ನಾವು ತುಂಬಾ ರಿಸ್ಕ್ ತಗೋತಿದ್ದೀವಿ. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ನಮ್ಮ ಹಾಸ್ಪಿಟ್ಲಿಗೆ ಕೆಟ್ಟ ಹೆಸರು ಬರುತ್ತೆ ಅಲ್ವಾ? ನಿಮಗೇನು ತೊಂದರೆ ಆಗೋದಿಲ್ಲ, ಇದೆಲ್ಲ ಜಸ್ಟ್ ಫಾರ್ಮಾಲಿಟಿ ಅಷ್ಟೇ. ನೀವೇನು ಗಾಬರಿ ಆಗಬೇಡಿ, ಧೈರ್ಯವಾಗಿರಿ. ಆಯಿತು, ಈ ವಿಷಯದಲ್ಲಿ ನಾನು ನಿಮ್ಮನ್ನು ನಂಬ್ತೀನಿ. ಚೆಲ್ವಿ. ಅಕ್ಕ, ಏನಾರ ಬೇಕಿತ್ತ? ಚೆಲ್ವಿ, ಏನ್ ನಿನ್ನ ಅವಸ್ಥೆ? ನೆಗಡಿ ಆಗಿದೆ, ಜ್ವರ ಇದೆಯಾ? ಇಲ್ವಲ್ಲ, ಯಾವ್ದಕ್ಕೂ ನಿಂಗೊಂದು ಟ್ಯಾಬ್ಲೆಟ್ ಕೊಡ್ತೀನಿ ಇರು. ಅಯ್ಯಯ್ಯೋ, ನಂಗೆ ಏನೂ ಆಗಿಲ್ಲ ಅಕ್ಕ. ಸ್ವಲ್ಪ ಹೊತ್ತಿನ ಮುಂಚೆ ಕಷಾಯ ಮಾಡ್ಕೊಂಡು ಕುಡ್ದೀನಿ, ಒಸಿವ ತಾಟೆಯ ಸರಿ ಹೋಯ್ತೀನಿ. ಅಲ್ಲ, ನಿಂಗೇನಾಗಿದೆ ಅಂತ? ಹೋಗಿ ಹೋಗಿ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ಉರುಳ್ ಸೇವೆ ಮಾಡಿ ಬಂದಿದ್ಯಲ್ಲ, ನಿಂಗೇನಾದ್ರೂ ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಇದೆಯಾ? ದೇವ್ರಲ್ಲಿ ನಂಬಿಕೆ ಇರ್ಬೇಕು, ಇಷ್ಟೊಂದು ಮೂಡ್ ನಂಬಿಕೆ ಇರಬಾರ್ದು. ಅಕ್ಷಿ, ಇವಾಗ ನಿನ್ ಪರಿಸ್ಥಿತಿ ನೋಡ್ಕೊ. ಅಕ್ಕ, ನಂಗೆ ಏನೂ ಆಗಿಲ್ಲ ಅಕ್ಕ. ಇವತ್ತು ಮೊದಲನೇ ದಿನ ಅಲ್ವಾ, ಅದಕ್ಕೆ ವಸಿ ಸುಸ್ತಾಗಿದ್ದೀನಿ, ಅದ್ಬಿಟ್ಟು ಬೇರೆ ಏನು ತೊಂದರೆ ಇಲ್ಲ. ಅದ್ ಸರಿ, ಯಾಕೆ ಈ ತರ ಎಲ್ಲ ಒದ್ದಾಡ್ತಿದ್ಯಾ? ನಿನ್ ಮನ್ಸಲ್ಲಿ ಏನಿದೆ ಅಂತಾದ್ರೂ ಹೇಳು. ನಾನ್ ರಾಜ್ಕುಮಾರ ಸಂದಾಗಿರ್ಬೇಕು ಅನ್ನೋದ್ ಬಿಟ್ರೆ ನನ್ ಮನ್ಸಾಗ್ ಬ್ಯಾರೆ ಏನಿರ್ತೈತಕ್ಕ?
ಎಲ್ಲೋ ಇರೋ ಅವನ್ ಬಗ್ಗೆ ನಿಂಗೆ ಯಾಕೆ ಇಷ್ಟೊಂದು ಕಾಳಜಿ? ಯಾಕಂದ್ರೆ ಅವ್ರು ನಂಗೆ ಜೀವನ ಕೊಟ್ಟೋರು. ಜೀವನ ಕೊಟ್ಟಿದ್ದಾನೆ ಅಂತ ನೀನ್ ಅನ್ಕೊಂಡಿದ್ಯಾ? ಆದ್ರೆ ನಿನ್ ಜೀವನನ ದಿಕ್ಕಪಾಲ್ ಮಾಡಿ ಓಡೋಗಿದ್ದಾನೆ ಅಂತ ನಾನ್ ಹೇಳ್ತಾ ಇದ್ದೀನಿ. ಕೆಲವೊಂದ್ ಕಿತ್ತ ಸತ್ಯ ಗೊತ್ತಿಲ್ಲದೆ ಮಾತಾಡೋದು ತೆಪ್ಪಾಯ್ತದಕ್ಕ. ನಿನ್ನ ಈ ಪರಿಸ್ಥಿತಿಗೆ ತಂದಿರೋ ಆ ನಿನ್ ರಾಜ್ಕುಮಾರನ್ ಬಗ್ಗೆ ಮನ್ಸಲ್ಲಿ ನನ್ಗೆ ಯಾವ ಅಭಿಮಾನನೂ ಇಲ್ಲ ಚೆಲ್ವಿ. ಹೆಂಡತಿಗ್ ಮೋಸ ಮಾಡೋ ಅಂತ ಇಂಥ ವ್ಯಕ್ತಿ ಸಿಕ್ಕಿದ್ರೆ ಅಕ್ಕ ದಯವಿಟ್ಟು ಹಂಗೆಲ್ಲ ಹೇಳ್ಬೇಡಿ. ಯಾಕಂದ್ರೆ ನಿಮಗ್ ಅವ್ರ ಬಗ್ಗೆ ಏನು ಗೊತ್ತಿಲ್ಲ. ಅವ್ರದ್ದಾದ ಕೆಲವೊಂದ್ ಕೆಲ್ಸ ಅವ್ರನ್ನ ಕಟ್ಟಾಕಿ ಕರ್ಕೊಂಬಿಟ್ಟೈತೆ. ಇಲ್ಲ ಅಂದ್ರೆ ಇನ್ನೊಬ್ರಿಗೆ ನೋವು ಕೊಡೋಂತ ವ್ಯಕ್ತಿ ಅವರಲ್ಲ. ನಿನಗ್ ಬುದ್ಧಿ ಹೇಳ್ತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ. ಸರಿ, ಮೊದ್ಲೇ ನಿನಗ್ ಸುಸ್ತಾಗಿದೆ, ನಡಿ ರೆಸ್ಟ್ ಮಾಡು, ನಾನು ಇಲ್ಲೆಲ್ಲ ಕೆಲಸ ನೋಡ್ಕೋತೀನಿ. ಅಯ್ಯಯ್ಯೋ, ಅದೆಂಗಾಯ್ತದೆ? ಬಸಿ ಸೀತ ಆಗೈತೆ ಆತಯ್ಯ, ಅದಕ್ಕೆ ಮಲ್ಕೊಂಬಿಟ್ರೆ ಸರಿ ಹೋಯ್ತದ? ಇಲ್ಲೆಲ್ಲ ಕೆಲಸ ನಾ ಮಾಡ್ಕೋತೀನಿ, ನೀವು ಹೋಗಿ. ಇಲ್ಲ ಚೆಲ್ವಿ, ನಿಂಗೇನಾದ್ರೂ ಸುಸ್ತಾಗಿ ಮತ್ತೆ ನೀನ್ ಹುಷಾರ್ ತಪ್ಪಿದ್ರೆ? ಅಕ್ಕ ನಂಗೆ ಏನು ಆಗಕ್ಕಿಲ್ಲ. ಸರಿ, ನಾನು ನಿಂಗೆ ಸಹಾಯ ಮಾಡ್ತೀನಿ ಬಿಡು. ಅಯ್ಯೋ, ಯಾಕೆ ಅಳ್ತಿದ್ಯಾ ಅಕ್ಕ? ನಂಗೆ ಯಾಕೋ ಹೆದರಿಕೆ ಆಗ್ತೈತೆ, ನನ್ನ ರಾಜ್ಕುಮಾರಂಗೆ ಏನೋ ಆಗುತ್ತೆ ಅಂತ ನನ್ನ ಮನ್ಸು ಹೇಳ್ತೈತೆ. ಚೆಲ್ವಿ, ಅದು ಸಿಕ್ಕಾಕೊಂಡು ಆ ಥರ ಆಯ್ತು, ಅಷ್ಟಕ್ಕೆ ನೀನು ಈ ರೀತಿ ಟೆನ್ಷನ್ ಮಾಡ್ಕೊಂಡ್ರೆ ಆಗತ್ತಾ? ಇಲ್ಲ ಅಕ್ಕ, ತಾಳಿ ಅನ್ನೋದು ಗಂಡನ ಆಯಸ್ಸು, ಅವ್ರ ಶ್ರೇಯಸ್ಸು ಅಂತ ನಮ್ಮಜ್ಜಿ ಯಾವಾಗ್ಲೂ ಹೇಳ್ತಿದ್ರು. ಇದೇ ಕಳಚ್ ಬಿದ್ದೈತೆ ಅಂದ್ರೆ ನನ್ ಚಾಮರವ್ವ ಏನೋ ಕೆಟ್ಟದಾಗತ್ತೆ ಅಂತ ಮುನ್ಸೂಚನೆ ಕೊಡ್ತಾವಳೆ. ಚೆಲ್ವಿ ಸಮಾಧಾನ ಮಾಡ್ಕೋ, ಇವಾಗ ಸದ್ಯಕ್ಕೆ ಬಿದ್ದಿರೋ ಕರಿಮಣ್ಣಿನ ತಾಳಿನ ದಾರದಲ್ಲಿ ಪೋಣಿಸ್ಕೊಂಡು ದೇವ್ರ ಮುಂದೆ ಕಟ್ಕೋ, ಮಿಕ್ಕಿದ ಆಮೇಲೆ ನೋಡ್ಕೊಳ್ಳೋಣ. ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಅಕ್ಕ, ಈ ಚಿಕ್ಕ ವಿಷಯ ಅಲ್ಲ, ದೊಡ್ಡ ಗಂಡ ಅಂದ್ರಾಗೂ ಮುನ್ಸೂಚನೆ. ನನ್ ರಾಜ್ಕುಮಾರಂಗೆ ಏನೋ ಆಗತ್ತೆ ಅಂತ ನನ್ ಮನ್ಸು ಹೇಳ್ತೈತೆ. ಯಾವ್ರೆ, ಯಾಕಿಂತ ಶಿಕ್ಷೆ ಕೊಡ್ತಿದ್ಯಾ? ನನ್ ರಾಜ್ಕುಮಾರ ಯಾರಿಗ ಅನ್ಯಾಯ ಮಾಡಿದಾರೆ ಅಂತ ಇಂತ ಪರೀಕ್ಷೆ ಮಾಡ್ತಿದ್ಯಾ? ಚೆಲ್ವಿ ಸಮಾಧಾನ ಮಾಡ್ಕೋ. ಎಸ್, ಕಮಿಂಗ್. ನಮಸ್ತೆ ಡಾಕ್ಟರ್, ನನ್ನ ಹೆಸರು ಋತ್ವಿಕ್ ಅಂತ. ಬನ್ನಿ ಕೂತ್ಕೊಳ್ಳಿ. ಥ್ಯಾಂಕ್ ಯು. ಡಾಕ್ಟರ್, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ. ಆ್ಯಕ್ಚುಲಿ ಇಂಥ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದ್ರಲ್ಲಿ ಇವಾಗಿರೋ ಡಾಕ್ಟರ್ಗಳಲ್ಲಿ ನೀವೇ ನಂಬರ್ ಒನ್ ಅಂತಲೂ ಕೇಳ್ಪಟ್ಟೆ. ಹಾಗೇನಿಲ್ಲ, ಸಕ್ಸಸ್ ರೇಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಹಾಗೆ ಹೇಳ್ತಾರಷ್ಟೆ. ಅದು ಮುಖ್ಯ ಅಲ್ವಾ? ಅಂದಹಾಗೆ ನಿಮ್ಮಿಂದನೂ ಕೆಲವನ್ನ ಹುಷಾರು ಮಾಡೋಕ್ಕಾಗಿಲ್ಲ ಅಂತಾಯ್ತು. ಹೌದು, ಕೆಲವೊಂದು ತುಂಬ ರೇರ್ ಕೇಸ್ಗಳಲ್ಲಿ ಹಾಗಾಗಿದೆ. ನಿಮ್ಮ ಕಡೆಯಿಂದ ಇನ್ನೊಂದು ಕೇಸ್ ಹಾಗಾಗಲಿ ಅನ್ನೋದು ನನ್ನ ಆಸೆ. ಏನು ಹೇಳ್ತಿದ್ದೀರಾ? ಹೌದು ಡಾಕ್ಟರ್, ಹಳೆದೆಲ್ಲ ಮರ್ತೋಗಿರೋ ಒಬ್ಬರಿಗೆ ಅದು ನೆನಪಾಗದಿರೋ ರೀತಿ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು. ಇದೊಂದು ಸಹಾಯ ಆಗಬೇಕಾಗಿತ್ತು. ನಿಮ್ಮ ಮಾತೇನೋ ವಿಚಿತ್ರವಾಗಿದೆಯಲ್ಲ. ಹೌದು ಡಾಕ್ಟರ್, ನೀವೊಬ್ಬರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಹಳೆದೆಲ್ಲ ನೆನಪಾಗದಿರೋ ರೀತಿ ಮಾಡಿ. ಅಲ್ಲ, ಯಾರು ನೀವು? ಏನಾಗಿದೆ ನಿಮಗೆ? ಏನು ಮಾತಾಡ್ತಾ ಇದ್ದೀರಾ ನೀವು? ಅಂದರೆ ಸರ್, ಅವರು ಪ್ರಪಂಚನೆ ಬಿಟ್ಟು ಹೋದ್ರು ಅಂತ ನಾವೆಲ್ಲ ಅಂದ್ಕೊಂಡು ಬದುಕ್ತಿರ್ಬೇಕಾದ್ರೆ ಅವರು ವಾಪಸ್ ಬಂದಿದ್ದಾರೆ. ಆದರೆ ಅವ್ರಿಗೆ ಹಳೆದೆಲ್ಲ ನೆನಪಿಲ್ಲ. ಒಂದು ವೇಳೆ ಇವಾಗ ನೆನಪು ಬಂತು ಅಂದರೆ ಪಾಪ ಅವ್ರು ಎಲ್ಲಿ ಹೋಗ್ತಾರೋ, ಏನು ಕಥೆನೋ. ಹೇಗೂ ಎಲ್ಲ ಮರೆತು ನೆಮ್ಮದಿಯಾಗಿದ್ದಾರೆ. ಅವರು ಕೊನೆವರೆಗೂ ಹೀಗೆ ಇರಲಿ ಅನ್ನೋದು ನನ್ನ ಆಸೆ. ನೋಡಿ, ನೀವು ಯಾಕೋ ಸ್ವಲ್ಪ ಓವರ್ ಆಗಾಡ್ತಿದ್ದೀರಾ. ನಿಮ್ಮ ಉದ್ದೇಶ ಏನೇ ಇರಲಿ, ಆದರೆ ನೀವು ಹೇಳ್ತಿರೋ ಕೆಲಸ ಮಾಡೋದಿಕ್ಕಾಗಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಡಿ.
ಇಲ್ಲ ಡಾಕ್ಟರ್, ನಿಮ್ಮಿಂದ ಈ ಕೆಲಸ ಆಗ್ಲೇಬೇಕು. ನೋಡಿ, ನಾನೊಂದು ಕೌನ್ಸಿಲಿಂಗ್ ಹೋಗ್ಬೇಕು, ಸುಮ್ಮನೆ ಎದ್ದು ಹೋಗಿ. ಹಾ, ಇವಾಗ ಕೌನ್ಸಿಲಿಂಗ್ ಹೋಗ್ತಾ ಇದ್ದೀರಲ್ಲ, ಅದೇ ಶ್ರೀವತ್ ಸಿಂಗ್ಗೆ ಹಳೆದೆಲ್ಲ ನೆನಪಾಗ್ದಿರೋ ರೀತಿ ಮಾಡಿ ಅಂತ ಹೇಳ್ತಾರದು ಅಷ್ಟೆ. ಡಾಕ್ಟರ್, ಇವಾಗ ನೀವು ಅವನಿಗೆ ಟ್ರೀಟ್ಮೆಂಟ್ ಶುರು ಮಾಡಿ. ಆದರೆ ಅವನು ಹುಷಾರಾಗೋ ರೀತಿಯಲ್ಲ, ಹಳೆದೆಲ್ಲ ನೆನಪಾಗ್ದಿರೋ ರೀತಿ. ಎದ್ದೇಳ್ರಿ ಮೇಲೆ, ಏನ್ ಮುಖ ನೋಡ್ತಿದ್ದೀರಾ, ಎದ್ದೇಳ್ರಿ ಮೇಲೆ. ಅಲ್ಲ ಡಾಕ್ಟರ್, ನನ್ನ ಮಾತು ಕೇಳಿ. ಎದ್ದು ಹೋಗ್ತಿರೋ ಇಲ್ಲ ನಮ್ಮ ಸೆಕ್ಯೂರಿಟಿ ಕರೆದು ಆಚೆ ತಳಿಸ್ಲೋ. ಇಲ್ಲ ಡಾಕ್ಟರ್, ಹೀಗೆ ಹೇಳ್ಬೇಡಿ. ನೀವೆಷ್ಟು ದುಡ್ಡು ಬೇಕು ಅಂತ ಕೇಳಿ, ಪರವಾಗಿಲ್ಲ, ನಾನು ಅರೇಂಜ್ ಮಾಡ್ತೀನಿ. ಇಡಿಯಟ್, ಹೇಳ್ತಿರೋದು ಅರ್ಥ ಆಗ್ತಿಲ್ಲ ನಿನಗೆ? ಡಾಕ್ಟರ್, ನಿಮಗೆ ಎಷ್ಟು ದುಡ್ಡು ಬೇಕು ಅಂತ ಕೇಳಿ, ನಾನು ಕೊಡ್ತೀನಿ. ಐ ಆಮ್ ರೆಡಿ ಫಾರ್ ದ್ಯಾಟ್. ಏಯ್, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಇಲ್ಲ ಡಾಕ್ಟರ್, ಇವಾಗ ನಿನ್ಗೆ ಒಳ್ಳೆ ಮಾತನಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ನಿನ್ನಂಥವ್ರಿಗೆ ಬುದ್ಧಿ ಕಲಿಸಿದ್ರೇನೆ ಸರಿ ಹೋಗೋದು. ಕಂಪ್ಲೇಂಟ್ ಕೊಟ್ಟು ನಿನ್ನ ಉದ್ದೇಶ ಏನಿದೆಯೋ ಅದನ್ನು ಬಾಯಿ ಬಿಡಿಸ್ತೀನಿ. ಡಾಕ್ಟರ್, ಯಾಕೆ ಹೀಗಾಯ್ತು ಮೇಡಮ್? ಏನಾಯ್ತು? ಎಷ್ಟು ದಿನ ಆಯ್ತು? 3 ತಿಂಗಳಾಯ್ತು. ಅಷ್ಟು ದಿನದಿಂದ ಕರ್ಕೊಂಬರದೆ ಏನ್ ಮಾಡ್ತಾ ಇದ್ರಿ? ಆಕ್ಚುಲಿ ಅವರು ಹಾಗಾಗಿ ಲೇಟ್ ಆಯ್ತು ಅಷ್ಟೇ. ಓಕೆ, ಹಳೆ ಫೋಟೋಸು, ಇವ್ರ ಜೀವನದಲ್ಲಿ ಆಗಿರೋ ಇನ್ಸಿಡೆಂಟ್ ಆಗಿರೋ ಫೋಟೋಸು ಎಲ್ಲ ಇದಾವೆ ತಾನೆ? ಇದೆ ಸಿಸ್ಟರ್. ಎಲ್ಲ ವ್ಯವಸ್ಥೆ ಮಾಡ್ಕೋತೀನಿ, ನೀವು ಹೊರಗೆ ಹೋಗಿ. ಸಿಸ್ಟರ್, ಅವರು ಇರಲಿ, ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದರೆ ಓಕೆ ಬಿಡಿ. ಶ್ರೀ ನನ್ನ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದಾನೆ ಅಂದರೆ ಖಂಡಿತ ಅವನಿಗೆ ಸತ್ಯ ಗೊತ್ತಾಗ್ತಾ ಇದೆ, ಅವನಿಗೆ ಹಳೆದೆಲ್ಲ ಜ್ಞಾಪಕಕ್ಕೆ ಬರ್ತಾ ಇದೆ. ಸಿಸ್ಟರ್, ಈ ರೀತಿ ಆಗಿರೋರಿಗೆ ಇನ್ನೂ ಎಷ್ಟು ದಿನ ಬೇಕಾಗುತ್ತೆ? ಮೇಡಮ್, ಸುಮ್ಮನೆ ಯಾಕೆ ಟೆನ್ಷನ್ ತಗೋತೀರಾ? ಅವ್ರ ಪರಿಸ್ಥಿತಿ ಕೆಪಾಸಿಟಿ ಮೇಲೆ ಕ್ಯೂರ್ ಆಗ್ತಾರೆ. ಇಲ್ಲ, ಹಾಗೇನಿಲ್ಲ, ಸುಮ್ಮನೆ ಜನರಲ್ಲ ಕೇಳಿದೆ ಅಷ್ಟೇ. ಓಕೆ, ಎಲ್ಲ ರೆಡಿ ಇದೆ, ಡಾಕ್ಟರ್ ಬಂದು ಕೌನ್ಸಿಲಿಂಗ್ ಶುರು ಮಾಡ್ತಾರೆ. ಎಷ್ಟೊತ್ತು ಕೌನ್ಸಿಲಿಂಗ್ ಮಾಡ್ತಾರೆ? ಒಂದು 2 hours ಇರುತ್ತೆ. ಇದನ್ನ ನೋಡಿ ಟ್ರೀಟ್ಮೆಂಟ್ ಯಾವಾಗ ಶುರು ಮಾಡೋದು ಅಂತ ಹೇಳ್ತಾರೆ. ಹೌದಾ? ಆದರೂ ಮೇಡಮ್, ನಿಮ್ಮಿಬ್ಬರ ಮೇಲೂ ದೇವ್ರ ಆಶೀರ್ವಾದ ಇದೆ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಆಯಸ್ಸು ಗಟ್ಟಿಯಾಗಿದೆ ನಿಮ್ಮಿಬ್ಬರದು. ಆ ಸಾವು ಕೂಡ ನಮ್ಮನ್ನು ಬೇರೆ ಮಾಡೋ ಶಕ್ತಿ ಇಲ್ಲ. ಐನೋರೆ, ನನ್ನ ರಾಜ್ಕುಮಾರಂಗೆ ಏನಾಯ್ತದೋ ಅಂತ ನಂಗೆ ಸಾನೆ ಹೆದರಿಕೆ ಆಯ್ತೈತೆ. ಯಾಕೆ ಹಿಂಗೆಲ್ಲ ಆಯ್ತು? ಆ ದಾವಿ ಯಾಕೆ ಹಿಂಗೆ ನನ್ನ ಪರೀಕ್ಷೆ ಮಾಡ್ತಾವಳೆ? ಅವಳು ತಾಳಿ ಕೊರಳಿಂದ ಕಳ್ಚ್ಕೊಂಡಿದ್ದ ಕ್ಷಣದಿಂದ ಅವಳು ಹೀಗೆ ಆಡ್ತಾ ಇದ್ದಾಳೆ. ಅವಳು ತಾಳಿನ ದೇವ್ರ ಮುಂದೆ ಇಟ್ಟು ಕಟ್ಕೊಂಡ ಮೇಲೂ ಹೀಗೆ ಟೆನ್ಷನಲ್ಲಿದ್ದಾಳೆ. ಏನೂ ತೊಂದರೆ ಆಗಲ್ಲ ಅಂತ ನೀವೇ ಸ್ವಲ್ಪ ಹೇಳಿ. ಗಂಡನ ಆಯಸ್ಸು ಶ್ರೇಯಸ್ಸು ತಾಳಿಲಿ ಇರಬೇಕಾದ್ರೆ ಏನಾದರೂ ಒಂದು ಅಚಾತುರಿ ಆದರೆ ಹೆಣ್ಣಿಗೆ ಆತಂಕ ಆಗೋದು ಸಹಜ. ಒಂದು ನಿಮಿಷ, ಸೂಚನೆ ನೋಡ್ತೀನಿ. ಅದಕ್ಕೇನಾದ್ರೂ ಪರಿಹಾರ? ಕಾಪಾಡ್ಕೊಳ್ಳೋ ಹೊಣೆ ತಾಳಿ ಕಟ್ಸ್ಕೊಂಡಿರೋ ಹುಡುಗಿ ಕೈಲೇ ಇದೆ. ಅದನ್ನ ಅವಳೇ ಸರಿ ಮಾಡ್ಕೋಬೇಕು. ನೋಡಮ್ಮ,
ಒಂದು ವೇಳೆ ನೀನ್ ಸುಮ್ಮನಾದ್ರೆ ನಿನ್ನ ಕೊರಳಿಂದ ಜಾರಿದ್ದ ತಾಳಿ ನಿನ್ನ ಗಂಡನ್ಗೆ ಕಂಟಕವಾಗಿ ಕಾಣುತ್ತೆ. ರಾಜಕುಮಾರಿಗೋಸ್ಕರ ನನ್ನ ಪಿರಾಣನಾದ್ರೂ ಕೊಡ್ತೀನಿ. ನನ್ನ ಪಿರಾಣ ಹೋದ್ರೂ ಪರವಾಗಿಲ್ಲ, ನನ್ನ ರಾಜಕುಮಾರಂಗೆ ಏನೂ ಆಗ್ಬಾರ್ದು. ಆ ತ್ಯಾವಿಗೆ ನನ್ನ ಜೀವ ಕೊಟ್ರೆ ನನ್ನ ರಾಜಕುಮಾರಂಗೆ ಒಳ್ಳೇದಾಯ್ತದ? ತಾಯಿ ಜೀವಕ್ಕೆ ಬೆಲೆ ಕೊಡಲ್ಲ, ಭಕ್ತಿ ಕರಗ್ತಾಳೆ. ಆ ತಾಯಿನ ಕೋಪದಿಂದ ಗೆಲ್ಲಕ್ಕಾಗಲ್ಲ, ಪ್ರೀತಿಯಿಂದ ಮಾತ್ರ ಸಾಧ್ಯನಮ್ಮ. ನೋಡಮ್ಮ, ನಿನ್ನ ಮುತ್ತೈದೆತನ ಕಾಪಾಡ್ಕೊಳ್ಳಕ್ಕೆ ನೀನು ಸ್ವರ್ಣಗೌರಿ ವ್ರತ ಮಾಡಬೇಕು. ಇದನ್ನ ಮಾಡಿದ್ರೆ ನಿನ್ನ ಗಂಡನಿಗೆ ಆಯಸ್ಸು ಶ್ರೇಯಸ್ಸು ಎರಡೂ ಪ್ರಾಪ್ತಿಯಾಗುತ್ತೆ. ಇರೋ ಕಂಟಕಗಳು ದೂರ ಆಗಿ ಜೀವನದಲ್ಲಿ ಚೆನ್ನಾಗಿರ್ತಾರೆ. ಆತು, ಏಟೇ ಕಷ್ಟ ಆದ್ರೂ ನಾ ಮಾಡ್ತೀನಿ. ಅದ್ ಏನ್ ಮಾಡ್ಬೇಕು ಹೇಳಿ. ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಾವ್ ಮಾಡಿಸ್ತೀವಿ. ಅದೇನು ಅಂತ ಹೇಳಿ. 9 ದಿನಗಳ ಕಾಲ ನಿಷ್ಠೆಯಿಂದ ಮಾಡಬೇಕು. ಪ್ರತಿದಿನ 5 ಜನ ಮುತ್ತೈದೆಯರಿಗೆ ಅರ್ಶನ ಕುಂಕುಮ ಕೊಟ್ಟು ಮಾಂಗಲ್ಯ ಗಟ್ಟಿಯಾಗಿರ್ಲಿ ಅಂತ ಅವರಿಂದ ಆಶೀರ್ವಾದ ಪಡ್ಕೋಬೇಕಮ್ಮ. ಪ್ರತಿದಿನ ರಾತ್ರಿ ಒಂದೊತ್ತು ಮಾತ್ರ ಊಟ ಮಾಡಬೇಕು, ನೆಲದ ಮೇಲೆ ಮಲಗಬೇಕು. ಹಾಗೆ ಮಡಿ ಮೈಲ್ಗೆಲಿದ್ದು ಪ್ರತಿದಿನ ನಿನ್ ಗಂಡನ ಆಶೀರ್ವಾದ ತಗೋಬೇಕು. ನೀವ್ ಹೇಳಿದ್ರಲ್ಲಿ ಪ್ರತಿಯೊಂದನ್ನು ಮಾಡಬಹುದು, ಆದ್ರೆ ಅವಳ ಗಂಡನಿಂದ ಆಶೀರ್ವಾದ ತಗೊಳಕ್ ಆಗಲ್ಲ ಪುರೋಹಿತ್ರೆ. ಯಾಕಮ್ಮ? ಅವಳ ರಾಜಕುಮಾರ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ, ಮತ್ ಹೇಗ ಅವಳು ಆಶೀರ್ವಾದ ತಗೋತಾಳೆ? ಯಾಕೆ ನಗ್ತಿದ್ದೀರಾ? ಈ ಹೆಣ್ಮಗಳು ಇಷ್ಟೊಂದೆಲ್ಲಾ ಕಷ್ಟಪಟ್ಟು ವ್ರತ ಮಾಡ್ತಿದ್ರೆ ಆ ತಾಯಿ ನೋಡ್ಕೊಂಡು ಸುಮ್ನೆ ಇರ್ತಾಳ? ಇವಳಿಗೆ ತಾಳಿ ಕಟ್ಟಿರೋನು ಇನ್ನು 9 ದಿನದಲ್ಲಿ ನಿಮ್ ಕಣ್ಮುಂದೆ ಬಂದೇ ಬರ್ತಾನೆ, ಇವಳಿಗೆ ಆಶೀರ್ವಾದ ಕೂಡ ಮಾಡ್ತಾನೆ. ಖಂಡಿತ ಬರ್ತಾನ ಪುರೋಹಿತ್ರೆ? ಬಂದು ನಿನ್ ಕಣ್ಮುಂದೇನೆ ಆಶೀರ್ವಾದ ಮಾಡ್ತಾನೆ, ನೋಡ್ತಾ ಇರು. ಡಾಕ್ಟರ್! ಏ ಇಡಿಯಟ್, ನನ್ ಫೋನ್ ಕೊಟ್ರೆ ಸರಿ. ಪ್ಲೀಸ್ ಸರ್, ಪೊಲೀಸ್ ಅಂತೆಲ್ಲ ಕಂಪ್ಲೇಂಟ್ ಕೊಡ್ಬೇಡಿ ಸರ್, ಪ್ಲೀಸ್. ಮೊದಲು ಇಲ್ಲಿಂದ ಹೋಗು, ಇಲ್ದಿದ್ರೆ ಪೊಲೀಸ್ನವ್ರನ್ನ ಇಲ್ಲಿ ಕರೆಸ್ತೀನಿ. ನೋಡಿ ಡಾಕ್ಟರ್, ಸಾಕಾಗಲ್ಲ ಅಂದ್ರೆ 10 ಲಕ್ಷ ಕೊಡ್ತೀನಿ. ಕೆಲ್ಸ ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ ಪ್ಲೀಸ್ ಡಾಕ್ಟರ್, ಪ್ಲೀಸ್. ಅಂದ್ರೆ ನೀನ್ ಇಲ್ಲಿಂದ ಹೋಗಲ್ಲ? ನನ್ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ, ನಾನು ಮನಸ್ಸು ಮಾಡಿದ್ರೆ. ಜಾಸ್ತಿ ಮಾತಾಡ್ದೆ ಹೇಳಿದ ಕೆಲಸ ಮಾಡ್ಬೇಕಷ್ಟೇ. ಏನ್ ಎದುರಿಸ್ತಾ ಇದೀಯಾ? ಸಾರಿ, ಕೋಪದಲ್ಲಿ ಹಾಗೆ ರಿಯಾಕ್ಟ್ ಮಾಡ್ಬಿಟ್ಟೆ ಅಷ್ಟೇ. ಡಾಕ್ಟರ್, ಇದೊಂದು ಕೆಲಸ ಮಾಡ್ಕೊಟ್ಬಿಡಿ, ಆಮೇಲೆ ನಾನು ಏನೂ ಮಾತಾಡಲ್ಲ, ಐ'ಮ್ ಸೀರಿಯಸ್. ಸುಮ್ಮನೆ ತೊಂದರೆ ಸಿಗಾಕೋಬೇಡ, ಮರ್ಯಾದೆಯಿಂದ ಹೋಗು, ಇಲ್ದಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಅಂದ್ರೆ ರಿಕ್ವೆಸ್ಟಿಗೆ ಬೆಲೆನೇ ಇಲ್ವಾ ಡಾಕ್ಟರ್? ಒಳ್ಳೆ ವಿಷಯಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಖಂಡಿತ ಬೆಲೆ ಕೊಡ್ತಿದ್ದೆ. ದುಡ್ಡಿಲ್ಲ ಅಂತ ಬಂದು ಪೇಷೆಂಟ್ಗಳಿಗೂ ಟ್ರೀಟ್ಮೆಂಟ್ ಮಾಡಿದ್ದೀನಿ, ಆದ್ರೆ ದುಡ್ಡಿಗೋಸ್ಕರ ಇಂಥ ಕೆಲಸ ಸಾಯೋವರೆಗೂ ಮಾಡಲ್ಲ. ಡಾಕ್ಟರ್, ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ, ನೀವು ಹೀಗೆ ಮಾತಾಡ್ತಾ ಇದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಅಂದ್ರೆ ನೀನ್ ಬರೀ ಬಾಯಿ ಮಾತಕ್ಕೆ ತಲೆ ತಗ್ಸಲ್ಲ, ಮಾಡ್ತೀನಿ ಇರು ನಿನಗೆ. ಡಾಕ್ಟರ್, ಡಾಕ್ಟರ್, ಅರೆ ಡಾಕ್ಟರ್, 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 ಏನ್ ಮಾಡ್ತಾ ಇದ್ದೀರಾ ಡಾಕ್ಟರ್? ಶಿವತ್ಸವ್ರೆ, ಅದು ಶಿವತ್ಸವ್ರೆ, ನನ್ನ ಚೇಂಬರ್ನಲ್ಲಿ